ನಾನು ಡಾಕ್ಟರ್ ಕವಿತಾ ಹೊದ್ಗಿಮಠ್ ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ಪಂದನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ತಮ್ಮ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕಾರಣ ಈ ವಿಡಿಯೋದಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಾ ಇದ್ದೀನಿ. ಮತ್ತೆ ಬಹಳಷ್ಟು ಪ್ರಶ್ನೆಗಳು ಒಂದೇ ರೀತಿಯಾಗಿವೆ. ಇವು ತಮ್ಮ ಸಮಸ್ಯೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಅಂತ ದಯವಿಟ್ಟು ತಿಳಿಬಾರ್ದು. ಕಾರಣ ತಮ್ಮ ಸಮಸ್ಯೆಗಳಿಗೆ ಮೊದಲು ಅದರ ಇತಿಹಾಸ ತಗೋಬೇಕಾಗ್ತದೆ. ಆಮೇಲೆ ಪ್ರಕೃತಿ ಇದನ್ನೆಲ್ಲ ಪರೀಕ್ಷೆ ಮಾಡಿ ಆಯುರ್ವೇದದ ಯಾವ ಉಪಚಾರ ಪದ್ಧತಿಯನ್ನು ಇಡಬೇಕು ಅಂತ ವಿಚಾರ ಮಾಡಿ ಚಿಕಿತ್ಸೆ ಕೊಡಬೇಕಾಗ್ತದೆ. ಆದರೆ ಈ ತೊಂದರೆಗಳಿಗೆ ತಮಗೆ ಸ್ವಲ್ಪ ದಿನನಿತ್ಯ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳೋದ್ರಿಂದ, ಮನೆ ಮದ್ದುಗಳನ್ನು ತಗೊಳ್ಳೋದ್ರಿಂದ ಬಹಳಷ್ಟು ಪರಿಹಾರಗಳು ಸಿಗ್ತವೆ. ಈ ವಿಡಿಯೋದಲ್ಲಿ ಎಸಿಡಿಟಿ, ನಿದ್ರಾಹೀನತೆ, ಉಷ್ಣತೆ, ತಲೆನೋವು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಶರೀರ ನೋವು, ನೆಗಡಿ, ಕೆಮ್ಮು, ನರಲೆ ತೊಂದರೆಗೆ ಪರಿಹಾರಗಳನ್ನು, ಮನೆ ಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ರಾಜು ಹಂಪಿಹೊಳ್ಳಿ ಇವರಿಂದ ಎಸಿಡಿಟಿ, ನಿದ್ರಾಹೀನತೆ, ಉಷ್ಣತೆ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ಪಿತ್ತದ ಲಕ್ಷಣ. ಅದಕ್ಕೆ ತೊಗರಿಬೇಳೆ ಜಾಸ್ತಿ ಕರೆದದ್ದು, ಹುರಿದಿದ್ದು, ಎಣ್ಣೆ ಪದಾರ್ಥ, ನಾನ್ ವೆಜ್, ತತ್ತಿ ಸೇವಿಸೋದು ಬೇಡ. ಇದರ ಜೊತೆಗೆ ನೆಲ್ಲಿಕಾಯಿಯ ರಸವನ್ನು 20-30 ml ಖಾಲಿ ಹೊಟ್ಟೆಯಲ್ಲಿ ನೀರಿನ ಜೊತೆಗೆ ತೆಗೆದುಕೊಳ್ಳೋದು. ಆಮೇಲೆ ಲೋಳ್ಸಾರ ಮೇಲಿನ ಚರ್ಮವನ್ನು ತೆಗೆದಾಗ ಒಳಗಡೆ ತಿರಳಿರ್ತದಲ್ಲ, ಅದು 1-2 ಗ್ರಾಮ್ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ತಿನ್ನೋದ್ರಿಂದ ಉಷ್ಣತೆ ಕಡಿಮೆ ಆಗ್ತದೆ. ಅದೇ ತಿರಳನ್ನು ತಲೆಗೆ, ಕಾಲುಗಳಿಗೆ, ಆಮೇಲೆ ಕೈಗಳಿಗೆ ಹಚ್ಕೊಂಡು ತಿಕ್ಕೊಂಡ್ರೆ ಉಷ್ಣತೆ ಕಡಿಮೆ ಆಗ್ತದೆ. ಇದರ ಜೊತೆಗೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನಗಳನ್ನು ಮಾಡೋದ್ರಿಂದ ಕೂಡ ಸಾಕಷ್ಟು ಈ ಪಿತ್ತದ ತೊಂದರೆಯಿಂದ ನಾವು ದೂರ ಇರ್ಬೋದು. ಎರಡನೇ ಪ್ರಶ್ನೆ ಮಂಜು ಹೂಗಾರ್ ಇವರಿಂದ. ಇವರು ತಲೆನೋವಿನ ಸಮಸ್ಯೆ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ತಲೆನೋವಿಗೆ ಸಾಕಷ್ಟು ಕಾರಣಗಳಿವೆ. ಮೊದಲನೇದು ಕಣ್ಣಿನ ತೊಂದರೆ ಇದ್ದರೆ ತಲೆನೋವು ಬರ್ಬೋದು. ಪಿತ್ತ, ವಾತ ಹೆಚ್ಚಾದರೂ ಕೂಡ ತಲೆನೋವು ಬರುತ್ತೆ. ಕಾರಣ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು, ಮನಸ್ಸನ್ನು ಶಾಂತಾಗಿಟ್ಕೋಬೇಕು, 7-8 ತಾಸು ನಿದ್ದೆ ಆಗಲಿ. ಇದ್ರ ಜೊತೆಗೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಕೂಡ ಮಾಡೋದ್ರಿಂದ ಸಾಕಷ್ಟು ಉಪಯೋಗ ಆಗ್ತದೆ. ಬಾದಾಮಿ ಎಣ್ಣೆಯನ್ನು ರಾತ್ರಿ ಮಲ್ಕೊಳ್ಳುವಾಗ ಮೂಗಿನಲ್ಲಿ ಒಂದೊಂದು ಹನಿಯನ್ನು ಹಾಕೊಳ್ಳೋದ್ರಿಂದ ತಲೆನೋವು ಕೂಡ ಕಡಿಮೆ ಆಗ್ತದೆ ಮತ್ತು ಚೆನ್ನಾಗಿ ನಿದ್ದೆ ಬರ್ತದೆ. ಅಥವಾ ಈಗ ದೇಸಿ ಆಕಳು ಅಂತೇನು ಹೇಳ್ತೀವಿ, ಅಥವಾ ಜವಾರಿ ಆಕಳ ತುಪ್ಪ ತಮ್ಮ ಹತ್ರ ಇದ್ದರೆ 2-4 ಹನಿ 2 ಮೂಗಿನಲ್ಲಿ ಹಾಕ್ಕೊಂಡ್ರೂ ಕೂಡ ತಲೆನೋವು ಕಡಿಮೆ ಆಗ್ತದೆ. ಮೂರನೇ ಪ್ರಶ್ನೆ ಶ್ರೇಯಸ್ KM ಇವರಿಂದ. ಇವರು ಸಂಪೂರ್ಣ ಶರೀರದಲ್ಲಿ ನೋವು ಅಂತ ಹೇಳ್ತಾ ಇದ್ದಾರೆ. ಇದು ವಾತದ ಲಕ್ಷಣ. ಅದಕ್ಕೆ ಬಟಾಣಿ ಕಾಳು, ಈ ಥರ ಕಡಲೆಕಾಳು, ಅಲಸಂದಿ, ಈ ಥರ ಕಾಳುಗಳು ಸೇರಿಸೋದು ಬೇಡ. ಹೆಸರು ಕಾಳು ನಡೆಯುತ್ತೆ. ಇದರಿಂದ ಕೂಡ ವಾತ ಕಡಿಮೆ ಆಗ್ತದೆ. ಇದರ ಜೊತೆಗೆ ತೂಕ ಹೆಚ್ಚಿದ್ರೆ ತೂಕ ಕಡಿಮೆ ಮಾಡ್ಕೋಬೇಕು. ವಾಕಿಂಗ್ ಮಾಡೋದು, ಯೋಗಾಸನದಲ್ಲಿ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಕೂಡ ಸಾಕಷ್ಟು ಶರೀರ ಹಗುರವಾಗ್ತದೆ. ಅದರ ಜೊತೆಗೆ ಪ್ರಾಣಾಯಾಮ, ಧ್ಯಾನ ಮಾಡೋದ್ರಿಂದ ಕೂಡ ಹೆಲ್ಪ್ ಆಗ್ತದೆ. ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ಪೂರಾ ಶರೀರದ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಈ ತೊಂದರೆ ಕಡಿಮೆ ಆಗ್ತದೆ. ಆಮೇಲೆ 4ನೇ ಪ್ರಶ್ನೆ ಗಣೇಶ್ ಇವರಿಂದ. ಇವರು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ಈಗ ಹಿಂದೆ ಏನು ಹೇಳಿದೆ ಶ್ರೇಯಸ್ ಅವರಿಗೆ, ಅದೇ ರೀತಿ ಪಥ್ಯವನ್ನು ಪಾಲನೆ ಮಾಡಬೇಕು. ಅಂತಂದರೆ ಜಾಸ್ತಿ ಕರೆದದ್ದು, ಹುರಿದದ್ದು ತಿನ್ನೋದು ಬೇಡ. ವಾತ ಹೆಚ್ಚಾಗುವಂಥ ಪದಾರ್ಥಗಳನ್ನು ಸೇವಿಸೋದು ಬೇಡ. ಆಮೇಲೆ ಅಲ್ಲ ಮತ್ತು ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಕೂಡ ವಾತದ ತೊಂದರೆ ಕಡಿಮೆ ಆಗುತ್ತೆ. ಊಟ ಮಾಡುವಾಗ ಮಧ್ಯಾಹ್ನ 2-3 ಬೆಳ್ಳುಳ್ಳಿ ಬೇಳೆಯನ್ನು ಸ್ವಲ್ಪ ಕುಟ್ಟಿ ಈ ದೇಸಿ ಆಕಳ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿ ಅದನ್ನು ಪಲ್ಯ ಜೊತೆಗೆ ತಿನ್ನೋದ್ರಿಂದ ವಾತ ಕಡಿಮೆ ಆಗುತ್ತೆ. ಆಮೇಲೆ ಊಟದಕ್ಕಿಂತ ಮೊದಲು ಒಂದು ಸ್ವಲ್ಪ ಅಲ್ಲದ
ಜಗದು ತಿನ್ನೋದ್ರಿಂದ ಕೂಡ ವಾತ ಕಡಿಮೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ 1-2 ಗ್ಲಾಸು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ಬೆಳಗ್ಗೆ ನೆನೆ ಹಾಕಿದ ಶೇಂಗಾ ಜೊತೆಗೆ ಬೆಲ್ಲವನ್ನು ತಿನ್ನೋದ್ರಿಂದ ಕೂಡ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ದೂರ ಆಗ್ತದೆ. ಮೊಳಕೆ ಬಂದದ ಕಾಳು, ಹಣ್ಣುಗಳು ತೆಗೆದುಕೊಳ್ಬೇಕು. ರಾತ್ರಿ ಮಲಗುವಾಗ ಅಂದರೆ ಊಟ ಆದಮೇಲೆ 1 ತಾಸಿನ ನಂತರ 1 ಚಮಚೆ ತ್ರಿಫಲಾ ಚೂರ್ಣವನ್ನು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ತೆಗೆದುಕೊಳ್ಳೋದ್ರಿಂದ ಕೂಡ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ದೂರ ಆಗ್ತದೆ. 5ನೆಯ ಪ್ರಶ್ನೆ NM ಹಳ್ಳಿ ಅವರಿಂದ. ಅವರು ನೆಗಡಿ, ಶೀತ, ಕೆಮ್ಮಿನ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಗ ಈ ಸಮಸ್ಯೆಗೆ ಪಥ್ಯ ಅಂದರೆ ಕರೆದದ್ದು ಹುರಿದದ್ದು ತೆಗೆದುಕೊಳ್ಳೋದು ಬೇಡ. ಅದರ ಜೊತೆಗೆ ಈಗ ಕಾಡೆ ಅಂತೇನು ಹೇಳ್ತೀವಿ ಅಂದರೆ ತಮ್ಮ ಹತ್ರ ಅಮೃತ ಬಳ್ಳಿ ಅಥವಾ ಗುಡುಚಿ ಇದ್ದರೆ ಅದರ ಕಾಂಡ 1-2-3 ಇಂಚು, ಅದರ ಜೊತೆಗೆ 10-15 ತುಳಸಿ ಎಲೆಗಳು, ಆಮೇಲೆ ಮೆಣಸಿನಕಾಳು, ಲವಂಗ 1-2-3 ಇದೆಲ್ಲ ಹಾಕಿ ಕುಟ್ಟಿ ಸ್ವಲ್ಪ ಅರಶಿನ 1-2 ಪಿಂಚ್ ಅರಶಿನ ಹಾಕಿ 1 ಕಪ್ ನೀರಲ್ಲಿ ಇದನ್ನೆಲ್ಲ ಹಾಕಿ ಅರ್ಧ ಕಪ್ ಆಗೋವರೆಗೂ ಕುದಿಸಿ ಅದನ್ನು ಸೋಸ್ಕೊಂಡು ಬೆಲ್ಲ ಹಾಕಿ ಕುಡಿಯೋದ್ರಿಂದ ಕೂಡ ಈ ನೆಗಡಿ ಕೆಮ್ಮಿನಿಂದ ನಾವು ದೂರ ಇರ್ಬೋದು. ಜೊತೆಗೆ ಪ್ರಾಣಾಯಾಮಗಳಲ್ಲಿ ಕಪಾಲಭಾತಿ, ಅನುಲೋಮ ವಿಲೋಮ. ಇನ್ನೊಂದು ನೀವೇನು ನೆನ್ಪಿಟ್ಕೋಬೇಕು ಅಂದರೆ ಈ ಪ್ರಾಣಾಯಾಮಗಳನ್ನು ಮಾಡಬೇಕಂದ್ರೆ ಸರಿಯಾದ ವಿಧಿಯಿಂದ ಮಾಡೋದು ಬಹಳನೇ ಮುಖ್ಯ ಆಗಿರ್ತದೆ. ಯಾವುದೇ ವಿಡಿಯೋಗಳನ್ನು ನೋಡಿ ಮಾಡೋದ್ರಿಂದ ಅದಕ್ಕಿಂತ ನೀವು ಯಾವುದಾದ್ರೂ ಕ್ಲಾಸ್ಗಳನ್ನು ಜಾಯಿನ್ ಮಾಡಿ ಸರಿಯಾಗಿ ಕಲಿತು ಆಮೇಲೆ ಮಾಡಿರಿ. ಇದರಿಂದ ಕೂಡ ಸಾಕಷ್ಟು ಈ ನೆಗಡಿ ದೂರ ಆಗ್ತದೆ. ಇದರ ಜೊತೆಗೆ ಸ್ವಲ್ಪ ನೀವು ಸೀತೋಫಲಾದಿ ಚೂರ್ಣ 1 ಅರ್ಧ ಚಮಚದಷ್ಟು ಜೇನುತುಪ್ಪದ ಜೊತೆಗೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆಗೆ ತೆಗೆದುಕೊಳ್ಳೋದ್ರಿಂದ ಕೂಡ ಈ ತೊಂದರೆ ದೂರ ಆಗ್ತದೆ. 6ನೆಯ ಪ್ರಶ್ನೆ ಸಿದ್ದು ಹಿರೇಮಠ್ ಇವರಿಂದ. ಇವರು ನರಲೆ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಆಲೂಗಡ್ಡೆ ಬೇಯಿಸಿದ ನೀರಿನಿಂದ ಅದನ್ನು ತೊಳ್ಕೊಬೇಕು ನರಲೆಗಳನ್ನು. ಅದ್ರ ಜೊತೆಗೆ ದೇಸಿ ಆಕಳದ ಸೆಗಣಿ ಆಮೇಲೆ ಗೋಮೂತ್ರ ಅವನ್ನೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಈ ಸಮಸ್ಯೆ ದೂರ ಆಗ್ತದೆ. ಅದರ ಜೊತೆಗೆ ಮಲಬದ್ಧತೆ ಅಥವಾ ಪಿತ್ತದೇನಾದರೂ ತೊಂದರೆಗಳಿದ್ರೂ ಕೂಡ ಅದಕ್ಕೆ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಕೂಡ ಈ ಸಮಸ್ಯೆ ದೂರ ಆಗುತ್ತೆ. ತ್ರಿಫಲಾ ಚೂರ್ಣವನ್ನು ರಾತ್ರಿ ಊಟ ಆದಮೇಲೆ 1 ತಾಸಿನ ನಂತರ 1 ಚಮಚೆ ಉಗುರು ಬೆಚ್ಚ ನೀರಿನಲ್ಲಿ 1 ಕಪ್ ನೀರಿನಲ್ಲಿ ತೆಗೆದುಕೊಳ್ಳೋದ್ರಿಂದ ಕೂಡ ಇದರ ಮೇಲೆ ಪರಿಣಾಮ ಆಗುತ್ತೆ. ಆಮೇಲೆ 8ನೆಯ ಪ್ರಶ್ನೆ ಪಂಚಯ್ಯ ಇವರಿಂದ. ಇವರು ಚಿತ್ರಮೂಲಿಕೆಯ ಎಲೆ, ಕಾಂಡ, ಬೇರುಗಳ ಸೇವನೆಯಿಂದ ಯಾವ ರೀತಿ ಶರೀರದ ಮೇಲೆ ಪರಿಣಾಮ ಆಗುತ್ತೆ ಅನ್ನೋದನ್ನು ಸ್ವಲ್ಪ ವಿವರವಾಗಿ ಹೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಸರ್ ದಯವಿಟ್ಟು ಕ್ಷಮಿಸಬೇಕು, ವಿವರವಾಗಿ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ ಈ ವಿಡಿಯೋದಲ್ಲಿ, ಆದರೆ ಸ್ವಲ್ಪ ಶಾರ್ಟಾಗಿ ಹೇಳ್ತೀನಿ. ಇದು ಕೆಮ್ಮು, ನೆಗಡಿ ಅಥವಾ ಬ್ರಾಂಕೈಟಿಸ್, ಏನು ಉಸಿರಾಟದ ತೊಂದರೆ ಅಂತ ಹೇಳ್ತೀವಿ ಅದಕ್ಕೆ, ಮತ್ತು ಅಸ್ತಮಾದಲ್ಲಿ ಇದು ಬಹಳನೇ ಉಪಯೋಗಕರವಾದ ಮೂಲಿಕೆ ಆಗಿದೆ. ಇದರ ಜೊತೆಗೆ ಮೂಲವ್ಯಾಧಿ ತೊಂದರೆ, ಇಮ್ಯುನಿಟಿ ಪವರ್ ಹೆಚ್ಚಾಗಬೇಕು ಅಂದರೆ ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಿಗೆ ಮಾಡಬೇಕು ಅಂತಂದರೆ, ಹಸಿವೆ ಚೆನ್ನಾಗಾಗೋಕ್ಕೆ, ಆಮೇಲೆ ಚೆನ್ನಾಗಿ ಪಚನ ಆಗಲಿಕ್ಕೆ, ಆಮೇಲೆ ಲಿವರ್ದು ಏನಾದರೂ ತೊಂದರೆ ಇದ್ದರೆ, ಸ್ಕಿನ್ನದೇನಾದರೂ ತೊಂದರೆ, ಚರ್ಮಗಳ ತೊಂದರೆ ಇದ್ದರೂ ಕೂಡ ಈ ಮೂಲಿಕೆಯನ್ನು ಉಪಯೋಗ ಮಾಡಿ ಔಷಧಿಗಳನ್ನು ತಯಾರು ಮಾಡಲಾಗ್ತದೆ. ಅದರ ಜೊತೆಗೆ ಯಾವ ವಾತ ಮತ್ತು ಕಫದ ತೊಂದರೆಗಳಿದ್ದಾಗ ಕೂಡ ಈ ಗಿಡಮೂಲಿಕೆಯನ್ನು ಉಪಯೋಗ ಮಾಡ್ತೀವಿ. ತಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಲಿಂಕ್ಡ್ಇನ್, ಟ್ವಿಟರ್ ಅಥವಾ ಇದೇ ವಿಡಿಯೋ ಕೆಳಗಡೆ ಇರುವ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಹಾಕಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ. ನಮ್ಮ ಪ್ರಶ್ನೆಗಳಿಗೆ ಪ್ರತಿ ರವಿವಾರ ಈ ರೀತಿ ವಿಡಿಯೋಗಳ ಮೂಲಕ ಉತ್ತರಗಳನ್ನು ಕೊಡ್ತೀನಿ.